ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಏಕಲವ್ಯ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ RRB NTPSC ಪರೀಕ್ಷೆ ಏನು ಬರ್ತಾ ಇದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ವರ್ಷದ ಜನವರಿಯಿಂದ ಅಕ್ಟೋಬರ್ವರೆಗೆ ನಡೆದಂಥ ಪ್ರಚಲಿತ ವಿದ್ಯಮಾನಗಳ ಸರಣಿಯನ್ನು ಪ್ರಾರಂಭ ಮಾಡಿದ್ದೇನೆ. ಮೊದಲ 5-6 ವಿಡಿಯೋಗಳಲ್ಲಿ ಇಂಪಾರ್ಟೆಂಟ್ ಕ್ವೆಶನ್ಸ್ ಮತ್ತು ಆನ್ಸರ್ಸನ್ನು ಕವರ್ ಮಾಡ್ತೀನಿ. ನೆಕ್ಸ್ಟು ಜನರಲ್ ಸೈನ್ಸ್ ಮತ್ತು GKಯಲ್ಲಿ ಬರ್ತಕ್ಕಂಥ ಇನ್ನುಳಿದಂಥ ಪ್ರಶ್ನೆ ಮತ್ತು ಉತ್ತರಗಳನ್ನು ಕವರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಇದ್ರ ಕುರಿತಾಗಿ ಆಲ್ರೆಡಿ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವಿಡಿಯೋ ನೋಡಿಲ್ಲ ಅಂದರೆ ವಿಡಿಯೋದ ಮೇಲೆ ಐ ಬಟನ್ ಇದೆ, ಕ್ಲಿಕ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿದೆ, ಹೋಗಿ ಚೆಕ್ ಮಾಡಿ. ಇನ್ನುಳಿದಂತೆ RRB NTPSC ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಜನರಲ್ ಸೈನ್ಸ್ ಮತ್ತು ಜನರಲ್ ನಾಲೆಡ್ಜ್ GKGS ಮೊದಲನೇ ಪೇಪರಲ್ಲಿ 40 ಅಂಕಗಳು ಏನು ಬರುತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ವೆಬ್ಸೈಟ್ನಲ್ಲಿ ಪ್ರತಿದಿನ ಒಂದು ಕ್ವಿಝನ್ನು ನಡೆಸ್ತಾ ಇದ್ದೀನಿ. ಆಲ್ರೆಡಿ 4 ಟೆಸ್ಟ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಎಲ್ಲ 4 ಟೆಸ್ಟ್ಗಳ ಲಿಂಕ್ ಸಿಗುತ್ತೆ, ಆಸಕ್ತರು ಹೋಗಿ ಅಟೆಂಡ್ ಮಾಡಿ. ಜೊತೆಗೆ ಇದರ PDFನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ವಿಡಿಯೋದ ಲಾಸ್ಟಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಬನ್ನಿ ಕ್ವೆಶನ್ ಆನ್ಸರ್ಸ್ನ ನೋಡ್ತೋಗೋಣ. ಇತ್ತೀಚೆಗೆ ಕೇಂದ್ರ ನೀರಾವರಿ ಮತ್ತು ವಿದ್ಯುತ್ ಪ್ರಶಸ್ತಿಯನ್ನು ಪಡೆದವರು ಯಾರು? ಕೇಂದ್ರ ನೀರಾವರಿ ಮತ್ತು ವಿದ್ಯುತ್ ಪ್ರಶಸ್ತಿಯನ್ನು ಪಡೆದಂಥವ್ರು, ಆಪ್ಷನ್ಗಳನ್ನು ನೀವಿಲ್ಲಿ ಗಮನಿಸಿದ್ದೀರಾ. ಸರಿಯಾದ ಉತ್ತರ ಆಪ್ಷನ್ 1 ದೇವಿನೇನಿ ಉಮಾಮಹೇಶ್ವರಿ ರಾವ್. ಇವರು ಉತ್ತಮ ಯೋಜನೆ ಮತ್ತು ನಿರ್ಮಾಣಕ್ಕಾಗಿ ಆಂಧ್ರಪ್ರದೇಶದ ಜಲಸಂಪನ್ಮೂಲ ಸಚಿವರಾದಂತಹ, ಅಂದರೆ ಆಂಧ್ರಪ್ರದೇಶ ರಾಜ್ಯದಲ್ಲಿ ಪೋಲಾವರಂ ನೀರಾವರಿ ಯೋಜನೆಯ ಉತ್ತಮ ಯೋಜನೆ ಮತ್ತು ನಿರ್ಮಾಣ ಕಾರ್ಯವನ್ನು ಮಾಡಿದ್ದಕ್ಕಾಗಿ ಈ ಒಬ್ಬ ಸಚಿವರನ್ನು ಗುರುತಿಸಿ ದೇವಿನೇಣಿ ಉಮಾಮಹೇಶ್ವರಿ ರಾವ್ ಅವರಿಗೆ ಕೇಂದ್ರ ನೀರಾವರಿ ಮತ್ತು ವಿದ್ಯುತ್ ಪುರಸ್ಕಾರವನ್ನು ನೀಡಿ ಗೌರವಿಸಲಾಗಿದೆ. ಗೋಪಿಚಂದ್ ಅವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದ IIT ಯಾವುದು? ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ IIT ಅಂತ ಹೇಳಿದ್ರೆ, ಸೊ ಯಾವ IIT ಗೋಪಿಚಂದ್ ಅವರಿಗೆ ಗೌರವ ಡಾಕ್ಟರೇಟನ್ನು ನೀಡಿ ಗೌರವಿಸಿದೆ? ಈ ಪ್ರಶ್ನೆ ಸರಿಯಾದಂಥ ಉತ್ತರವನ್ನು ನೀವಿಲ್ಲಿ ನೋಡ್ಬೋದು. ಸರಿಯಾದಂಥ ಉತ್ತರ ಆಪ್ಷನ್ 2 IIT ಕಾನ್ಪುರ. ಭಾರತದ ಮುಖ್ಯ ರಾಷ್ಟ್ರೀಯ ಬ್ಯಾಡ್ಮಿಂಟನ್ ತರಬೇತುದಾರ ಪ್ರೊಪೆಲ್ಲಾ ಗೋಪಿಚಂದ್ ಅವರಿಗೆ IIT ಕಾನ್ಪುರ 52ನೇ ಸಮಾವೇಶದ ಸಂದರ್ಭದಲ್ಲಿ ಗೌರವ ಡಾಕ್ಟರೇಟನ್ನು ನೀಡಿ ಗೌರವಿಸಿದೆ. ಇಸ್ರೋದ ಮಾಜಿ ಅಧ್ಯಕ್ಷರು ಹಾಗೂ IIT ಕಾನ್ಪುರದ ಆಡಳಿತ ಮಂಡಳಿಯ ಅಧ್ಯಕ್ಷರಾದಂಥ ಪ್ರೊಫೆಸರ್ KRadhakrishnan ಅವರು ಈ ಗೌರವವನ್ನು ಗೋಪಿಚಂದ್ ಅವರಿಗೆ ನೀಡಿದ್ದಾರೆ. ಈ ಹಿಂದೆ ಮಾಜಿ ಅಧ್ಯಕ್ಷರಾದಂಥ APJ ಅಬ್ದುಲ್ ಕಲಾಂ ಅವರು ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ಈ ಗೌರವವನ್ನು IIT ಕಾನ್ಪುರ ನೀಡಿತ್ತು. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ನಿಧನರಾದ ಪ್ರಸಿದ್ಧ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರಹಗಾರ ಅಬ್ಬುರಿ ಛಾಯಾ ಸಿಂಗ್ ಯಾವ ಭಾಷೆಯಲ್ಲಿ ಬರೆದಿದ್ದಾರೆ ಅಥವಾ ಯಾವ ಭಾಷೆಯಲ್ಲಿ ಪ್ರಸಿದ್ಧರಾಗಿದ್ದಾರೆ? ತೆಲುಗು, ಮಲಯಾಳಂ, ಮರಾಠಿ, ಬೆಂಗಾಲಿ. ಸರಿಯಾದ ಉತ್ತರ ಆಪ್ಷನ್ 1 ತೆಲುಗು ಭಾಷೆಯಲ್ಲಿ ಅತ್ಯಂತ ಫೇಮಸ್ ಆದಂತಹ ಬರಹಗಾರ್ತಿಯಾಗಿದ್ದರು ಛಾಯಾದೇವಿಯವರು. 2005ನೇ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರವನ್ನು ಕೂಡ ಪಡ್ಕೊಂಡಿದ್ದಾರೆ. ತಮ್ಮ 86ನೇ ವಯಸ್ಸಿನಲ್ಲಿ ಇವರು ನಿಧನರಾದರು. ತಮ್ಮ ಬರಹಗಳಲ್ಲಿ ಮಹಿಳೆಯರ ಕಾರಣಗಳನ್ನು, ಅವರ ತುಡಿತಗಳಿರ್ಬೋದು, ಅವರ ತೊಂದರೆಗಳಿರ್ಬೋದು, ಸಾಮಾಜಿಕ ಕಳಕಳಿ ಕುರಿತಂತೆ, ಮಹಿಳೆಯರ ಸ್ಥಾನಮಾನಗಳ ಕುರಿತಂತೆ, ಸಮಾಜ ಅವರನ್ನು ನೋಡೋ ರೀತಿ ನೀತಿಗಳಿರ್ಬೋದು, ಅದರ ಬಗ್ಗೆ ತಮ್ಮ ಬರಹಗಳಲ್ಲಿ ಬಹಳ ಪ್ರಭಾವವಾಗಿ ಬರುತ್ತದಂಥ ಛಾಯಾದೇವಿಯವರು 2005ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರವನ್ನು ಕೂಡ ಪಡ್ಕೊಂಡಿದ್ದರು. ಅವರ ತಾನಾ ಮಾರ್ಗಂ ಅನ್ನೋ ಪುಸ್ತಕಕ್ಕೆ ಈ ಕೃತಿಗೆ ಕೇಂದ್ರ ಸಾಹಿತ್ಯ ಪುರಸ್ಕಾರ ಕೂಡ ಅವರಿಗೆ ಸಿಕ್ಕಿತ್ತು. ಇವರು ಇತ್ತೀಚೆಗೆ ನಿಧನರಾದರು. 86 ವರ್ಷ ಅವರಿಗೆ ವಯಸ್ಸಾಗಿತ್ತು. ಸಾಮಾನ್ಯವಾಗಿ ನಿಧನರಾಗಿರ್ತಕ್ಕಂಥ ಫೇಮಸ್ ಪರ್ಸನಾಲಿಟಿಗಳ ಬಗ್ಗೆಯೂ ಕೂಡ ರೈಲ್ವೇಸಲ್ಲಿ ಹೆಚ್ಚು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಸ್ವಿಸ್ ಬ್ಯಾಂಕ್ನಲ್ಲಿ ನಿಲ್ಲಿಸಿರುವ ಹಣದ ದೃಷ್ಟಿಯಿಂದ ಜಾಗತಿಕವಾಗಿ ಭಾರತ ಪ್ರಸ್ತುತ ಯಾವ ಶ್ರೇಣಿಯಲ್ಲಿದೆ, ಅಂದರೆ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. 82, 79, 63, 74. ಸರಿಯಾದ ಉತ್ತರ ಆಪ್ಷನ್ 4 74ನೇ ಸ್ಥಾನದಲ್ಲಿದೆ. ಆಲ್ಫೈನ್ ರಾಷ್ಟ್ರದ ಕೇಂದ್ರೀಯ ಬ್ಯಾಂಕಿಂಗ್ ಪ್ರಾಧಿಕಾರವು ಬಿಡುಗಡೆ ಮಾಡಿರತಕ್ಕಂಥ ಮಾಹಿತಿ ಪ್ರಕಾರ ಭಾರತವು ತನ್ನ ನಾಗರಿಕರು ಮತ್ತು ಉದ್ಯಮಗಳು ಸ್ವಿಸ್ ಬ್ಯಾಂಕ್ನೊಂದಿಗೆ ಹಣವನ್ನು ಸಾಗಿಸ್ತಕ್ಕಂಥ ಒಂದು ಇದನ್ನು ನಿಲ್ಲಿಸಿದ್ದಾರೆ. ಜೊತೆಗೆ ಈ ಒಂದು ಕಾರಣದಿಂದ 74ನೇ ಸ್ಥಾನಕ್ಕೆ ಭಾರತ ಈ ಒಂದು ಇದರಲ್ಲಿ ರ್ಯಾಂಕಿಂಗಲ್ಲಿ ಕುಸ್ತಿದೆ. ಸ್ಟ್ರಾಟ್ ಅಟಾಕ ಟ್ಯಾಂಕ್ ವಿರೋಧಿ ಕ್ಷಿಪಣಿಗಳನ್ನು ಸ್ವಾಧೀನಪಡಿಸಿಕೊಳ್ಳಲು ಭಾರತ ಯಾವ ದೇಶದೊಂದಿಗೆ ಇತ್ತೀಚೆಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ? ಸ್ಟ್ರಾಮ್ ಅಟಾಕ, ಫ್ರಾನ್ಸು, ರಷ್ಯಾ, ಯುನೈಟೆಡ್ ಸ್ಟೇಟ್ಸ್, ಸ್ಕಾಟ್ಲ್ಯಾಂಡ್. ಸರಿಯಾದಂಥ ಉತ್ತರ ಆಪ್ಷನ್ 2 ರಷ್ಯಾ. Mi-35 ಅಟ್ಯಾಕ್ ಚಾಪರ್ಗಳ ನೌಕಾಪಡೆಗಾಗಿ ಭಾರತವು ರಷ್ಯಾದಿಂದ ಸ್ಟ್ರಾಟ್ ಅಟಾಕ ಟ್ಯಾಂಕ್ ವಿರೋಧಿ ಕ್ಷಿಪಣಿಯನ್ನು ಸ್ವಾಧೀನಪಡಿಸಿಕೊಳ್ಳಕ್ಕಂಥ ಒಪ್ಪಂದಕ್ಕೆ ಸಹಿ ಹಾಕಿದೆ.
ಕ್ಷಿಪಣಿಗಳ ಒಪ್ಪಂದ ಸುಮಾರು 200 ಕೋಟಿ ರೂಪಾಯಿ ಮೌಲ್ಯದ್ದಾಗಿದ್ದು, ಶತ್ರು ಟ್ಯಾಂಕ್ಗಳು ಮತ್ತು ಇತರ ಶಸ್ತ್ರಸಜ್ಜಿತ ಅಂಶಗಳನ್ನು ಹೊರತೆಗೆಯಲು Mi-35 ಇದಕ್ಕೆ ಹೆಚ್ಚುವರಿ ಸಾಮರ್ಥ್ಯವನ್ನು ನೀಡುತ್ತೆ. ಆ ಒಂದು ಕಾರಣದಿಂದ ಇದನ್ನು ತೆಗೆದುಕೊಳ್ಳೋದಕ್ಕೆ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಒಂದು ರಾಷ್ಟ್ರ ಒಂದು ಪಡಿತರ ಚೀಟಿ ವ್ಯವಸ್ಥೆಯನ್ನು ಜಾರಿಗೆ ತರಲು ಸರ್ಕಾರ ನಿಗದಿಪಡಿಸಿದಂಥ ಗಡುವು ಅಂದರೆ ಫೈನಲ್ ಡೆಡ್ ಲೈನನ್ನು ಯಾವಾಗ ಕೊಟ್ಟಿದ್ದಾರೆ? ಒನ್ ನೇಷನ್ ಒನ್ ರೇಷನ್ ಕಾರ್ಡ್ ಇಂಪಾರ್ಟೆಂಟ್ ಇದು. ಸೊ ಆಪ್ಷನ್ಗಳನ್ನು ಗಮನಿಸಿ ಯಾವ ಒಂದು ಆಪ್ಷನ್ ಇರ್ಬೋದು ಅಂತ ಉತ್ತರವನ್ನು ಕೊಡೋ ಪ್ರಯತ್ನವನ್ನು ಮಾಡಿ. ಸರಿಯಾದ ಉತ್ತರ ಆಪ್ಷನ್ 2. July 31, 2020 ಗಡುವನ್ನು ಕೇಂದ್ರ ಸರ್ಕಾರ ವಿಧಿಸಿದೆ ಒಂದು ರಾಷ್ಟ್ರ ಒಂದು ಪಡಿತರ ಚೀಟಿಯನ್ನು ವ್ಯವಸ್ಥೆ ಜಾರಿಗೆ ತರೋದಕ್ಕೆ. 2020 July 1 ಆಹಾರ ಭದ್ರತಾ ಸೌಲಭ್ಯಗಳ ಒಯ್ಯುವಿಕೆಯನ್ನು ಅನುಮತಿಸೋದಕ್ಕೆ ಒನ್ ನೇಷನ್ ಒನ್ ರೇಷನ್ ಕಾರ್ಡ್ ಯೋಜನೆಯನ್ನು ದೇಶಾದ್ಯಂತ ಜಾರಿಗೆ ತರಲಾಗುತ್ತೆ. ಇದರರ್ಥ ಬಡ ವಲಸೆ ಕಾರ್ಮಿಕರು ಮತ್ತು ಪಡಿತರ ಚೀಟಿಗಳನ್ನು ಆಧಾರ್ಗೆ ಜೋಡಿಸುವವರೆಗೂ ದೇಶದ ಯಾವುದೇ ಪಡಿತರ ಅಂಗಡಿಯಿಂದ ಸಬ್ಸಿಡಿ ಅಕ್ಕಿ ಮತ್ತು ಗೋಧಿಯನ್ನು ಖರೀದಿಸೋದಕ್ಕಾಗೋದಲ್ಲ, ಆಧಾರನ್ನು ಕೂಡ ಲಿಂಕ್ ಮಾಡಬೇಕಾಗತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. 2019 ರಾಷ್ಟ್ರೀಯ ಅಂಕಿ ಅಂಶ ದಿನ ಸ್ಟ್ಯಾಟಿಸ್ಟಿಕ್ಸ್ ಡೇಯನ್ನು ಯಾವಾಗ ಆಚರಿಸ್ತೀವಿ? June 26, June 29, June 28, June 27. ಸರಿಯಾದಂಥ ಉತ್ತರ June 29. ಪ್ರತಿ ವರ್ಷ ನ್ಯಾಷನಲ್ ಸ್ಟ್ಯಾಟಿಸ್ಟಿಕ್ಸ್ ಡೇಯನ್ನು ಆಚರಣೆ ಮಾಡ್ತೀವಿ. ದೈನಂದಿನ ಜೀವನದಲ್ಲಿ ಅಂಕಿಅಂಶಗಳ ಬಳಕೆಯನ್ನು ಜನಪ್ರಿಯಗೊಳಿಸಲು ಮತ್ತು ನೀತಿಗಳನ್ನು ರೂಪಿಸುವಲ್ಲಿ ಹಾಗೂ ಆ ಅಂಕಿಅಂಶಗಳು ಯಾವ ರೀತಿ ಸಹಾಯ ಮಾಡ್ತವೆ ಅಂತ ಸಾರ್ವಜನಿಕರಿಗೆ ತಿಳಿಸ್ಕೊಡೋದಕ್ಕೆ ಭಾರತ ಸರ್ಕಾರ ಪ್ರತಿ ವರ್ಷ June 29 ಅಂಕಿಅಂಶ ದಿನ ಅಂತ ಆಚರಿಸುತ್ತೆ. ಅಂಕಿಅಂಶ ದಿನ ಅಂದರೆ ಸ್ಟ್ಯಾಟಿಸ್ಟಿಕ್ಸ್ ಡೇ ಪ್ರತಿ ವರ್ಷ ಒಂದೊಂದು ಧ್ಯೇಯವಾಕ್ಯ ಇರುತ್ತೆ. ಅದೇ ರೀತಿ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ SDGs ಅನ್ನೋದು ಈ ವರ್ಷದ ಧ್ಯೇಯವಾಕ್ಯ. ಸುಸ್ಥಿರ ಅಭಿವೃದ್ಧಿ ಗುರಿಗಳು ಕನ್ನಡದಲ್ಲಿ. ಸೊ ಇದು ಈ ವರ್ಷದ ಥೀಮ್ ಆಗಿತ್ತು. ಮತ್ತೊಂದು ಪ್ರಮುಖವಾಗಿ ನಾವು ನೋಡಬೇಕು ಅಂದರೆ ರಾಷ್ಟ್ರೀಯ ಸಂಖ್ಯಾಶಾಸ್ತ್ರೀಯ ವ್ಯವಸ್ಥೆಯನ್ನು ಸ್ಥಾಪಿಸುವಲ್ಲಿ ತಮ್ಮ ಅಮೂಲ್ಯ ಕೊಡುಗೆಯನ್ನು ನೀಡಿದಂತಹ ಭಾರತೀಯ ವಿಜ್ಞಾನಿಯಾದ ಪ್ರೊಫೆಸರ್ PC ಮಹಲೋಬಿಸ್ ಅವರ ಜನ್ಮದಿನಾಚರಣೆಯನ್ನು ಸೂಚಿಸೋದಕ್ಕೆ ಅವರಿಗೆ ಒಂದು ಗೌರವವನ್ನು ಸೂಚಿಸೋದಕ್ಕೆ ಅವರ ಜನ್ಮದಿನವನ್ನೇ ನ್ಯಾಷನಲ್ ಸ್ಟ್ಯಾಟಿಸ್ಟಿಕ್ಸ್ ಡೇ ಅಂತ ನಾವು ಪ್ರತಿ ವರ್ಷ June 29 ಆಚರಿಸ್ತೇವೆ. ಭಾರತೀಯ ಮೂಲದ ಪ್ರಿಯಾ ಸೆರಾಯ್ ಇತ್ತೀಚೆಗೆ ಯಾವ ದೇಶದ ವಿಶ್ವಸುಂದರಿ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? ನ್ಯೂಜಿಲ್ಯಾಂಡ್, ಆಸ್ಟ್ರೇಲಿಯಾ, ಇಂಡಿಯಾ, ಫಿನ್ಲ್ಯಾಂಡ್? ಸರಿಯಾದ ಉತ್ತರ ಆಸ್ಟ್ರೇಲಿಯಾ. ಭಾರತದಲ್ಲಿ ಜನಿಸಿದಂಥ ಪ್ರಿಯಾ ಸೆರಾಯ್ ಕುಟುಂಬ ಆಸ್ಟ್ರೇಲಿಯಾದಕ್ಕೆ ವಲಸೆ ಹೋಗಿತ್ತು. ಇವರು 2019 ವಿಶ್ವಸುಂದರಿ ಆಸ್ಟ್ರೇಲಿಯಾ ಪುರಸ್ಕಾರವನ್ನು ಗೆದ್ದಿದ್ದಾರೆ. ಶ್ಯಾಮ್ ಸುಂದರ್ ಮಿತ್ರಾ ಇತ್ತೀಚೆಗೆ ನಿಧನರಾದರು. ಅವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ? ಸ್ಪೋರ್ಟ್ಸ್ ಇರ್ಬೋದು, ಎಕನಾಮಿಕ್ ಸೆಕ್ಷನ್ ಇರ್ಬೋದು ಮತ್ತು ಪೊಯೆಟ್ಗಳಿರ್ಬೋದು. ಇದ್ರ ಬಗ್ಗೆ ಇಂತಹ ಪ್ರಮುಖವಾದ ಪರ್ಸನಾಲಿಟಿಗಳು ನಿಧನರಾಗಿದ್ದರೆ ಅವರ ಬಗ್ಗೆ ಹೆಚ್ಚು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. 2018 ನಡೆದಂತಹ ಒಂದು RRB ಎಕ್ಸಾಮ್ ಏನಡಿತ್ತು, ಗ್ರೂಪ್ ಡಿ ಎಕ್ಸಾಮ್ ಏನಡಿತ್ತು 2018, ಅಲ್ಲಿ ಭಾಳಷ್ಟು ಪ್ರಶ್ನೆಗಳಲ್ಲಿ ಅಂದರೆ ಭಾಳಷ್ಟು ಶಿಫ್ಟ್ಗಳಲ್ಲಿ ನಿಧನರಾದಂಥ ಬಗ್ಗೆ ಎಕನಾಮಿಕ್ ಸೆಕ್ಷನ್ಗೆ ಸಂಬಂಧಪಟ್ಟಂಗೆ ಭಾಳ ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಹಾಗಾಗಿ ಆ ಪ್ರಶ್ನೆಗಳನ್ನು ಜಾಸ್ತಿ ತಗೋತಾ ಇದ್ದೀನಿ. ಶ್ಯಾಮ್ ಸುಂದರ್ ಹಾಕಿ, ಫುಟ್ಬಾಲ್, ಕ್ರಿಕೆಟ್, ಗಾಲ್ಫ್? ಸರಿಯಾದಂಥ ಉತ್ತರ ಆಪ್ಷನ್ ಸಿ, ಕ್ರಿಕೆಟ್ಗೆ ಸಂಬಂಧಪಟ್ಟಿದ್ದಾರೆ. ಬಂಗಾಳದ ಮಾಜಿ ಕ್ರಿಕೆಟಿಗ ಶ್ಯಾಮ್ ಸುಂದರ್ ಮಿತ್ರಾ ಅವರು ಇತ್ತೀಚೆಗೆ ನಿಧನರಾದರು. ಅವರಿಗೆ 82 ವಯಸ್ಸಾಗಿತ್ತು. ರಣಜಿ ಟ್ರೋಫಿಯಲ್ಲಿ ಬಂಗಾಳ ತಂಡದ ನಾಯಕರಾಗಿ, ಬಲಗೈ ಬ್ಯಾಟ್ಸ್ಮನ್ ಆಗಿ ಮತ್ತು ಅರೆಕಾಲಿಕ ಮಧ್ಯಮ ವೇಗಿ ಬೌಲರ್ ಆಗಿ ಅವರು ಸೇವೆಯನ್ನು ಸಲ್ಲಿಸಿದರು. ಒಡಿಶಾದ ಕರಾವಳಿಯಿಂದ ಡ್ಯಾಶ್ ಹೆಸರಿನ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಿದ ನ್ಯೂಕ್ಲಿಯರ್ ಕ್ಯಾಪಬಲ್ ಕ್ಷಿಪಣಿಯನ್ನು ಭಾರತ ಯಶಸ್ವಿಯಾಗಿ ಪರೀಕ್ಷಿಸಿತು. ಸೊ ಆಪ್ಷನ್ಗಳನ್ನು ನೋಡೋಣ. Agni-2, Brahmos-3, Akash-3, Prithvi-2. ಸೊ ಉತ್ತರ ಕೊಡೋ ಪ್ರಯತ್ನವನ್ನು ಮಾಡಿ. ಸರಿಯಾದಂಥ ಉತ್ತರ ಆಪ್ಷನ್ ಡಿ, Prithvi-2. ಒಡಿಶಾ ಕರಾವಳಿಯ ಒಂದು ಪರೀಕ್ಷಾ ವ್ಯಾಪ್ತಿಯಿಂದ ಸೇನೆ ಈ ಒಂದು Prithvi-2 ಯಶಸ್ವಿಯಾಗಿ ಪರೀಕ್ಷೆ ಮಾಡಿದೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೊಳ್ಳಿ. UKಯ 100 ಅತ್ಯಂತ ಪ್ರಭಾವಶಾಲಿ ಮಹಿಳೆಯರ ಪಟ್ಟಿಯಲ್ಲಿ ಯಾರು ಈ ಕೆಳಗಿನ ಹೆಸರುಗಳಲ್ಲಿ ಯಾರಿದ್ದಾರೆ ಅಂತ. ಸೊ ಭಾರತದಿಂದ ನಾವು ನೋಡೋದಾದರೆ UKಯ 100 ಪ್ರಭಾವಶಾಲಿ ಮಹಿಳೆಯರ ಪಟ್ಟಿಯಲ್ಲಿ ಈ ಕೆಳಗಿನಲ್ಲಿ ಯಾರು ಕಂಡು ಬಂದಿದ್ದಾರೆ? ಸುಷ್ಮಾ ಸ್ವರಾಜ್, ನಿರ್ಮಲಾ ಸೀತಾರಾಮನ್, ನೀತಾ ಅಂಬಾನಿ, ಅರುಂಧತಿ ಭಟ್ಟಾಚಾರ್ಯ?
ಸೊ ಆಪ್ಷನ್ 2 ನಿರ್ಮಲಾ ಸೀತಾರಾಮನ್ ಪ್ರಸ್ತುತ ಭಾರತದ ವಿತ್ತ ಸಚಿವರು ಅಂದರೆ ಹಣಕಾಸು ಸಚಿವೆ. ಭಾರತದ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಯು ಕೆ ಇಂಡಿಯಾ ಸಂಬಂಧವನ್ನು ವೃದ್ಧಿಪಡಿಸೋದಕ್ಕೆ ಹೆಚ್ಚು ಕೆಲಸವನ್ನು ಕೂಡ ಮಾಡಿದರು. ಹಾಗೆ ಪ್ರಪಂಚದ ಒಟ್ಟು 100 ಅತ್ಯಂತ ಪ್ರಭಾವಶಾಲಿ ಮಹಿಳೆಯರ ಪಟ್ಟಿಯಲ್ಲಿ ಅವರು ಕೂಡ ಹೆಸರನ್ನು ಪಡ್ಕೊಂಡಿದ್ದಾರೆ. ಸೊ ಇದರಿಂದ ಇದು ತುಂಬ ಇಂಪಾರ್ಟೆಂಟ್ ಆದ ಪ್ರಶ್ನೆ, ಕೇಳುವಂಥ ಸಾಧ್ಯತೆಗಳು ಎಕ್ಸಾಮ್ಸಲ್ಲಿ ಜಾಸ್ತಿ ಇರುತ್ತೆ. ನೂತನ ಗುಪ್ತಚರ ಬ್ಯೂರೋದ ಮುಖ್ಯಸ್ಥರಾಗಿ ನೇಮಕಗೊಂಡಂಥವರು ಯಾರು? ಇಂಟೆಲಿಜೆನ್ಸ್ ಬ್ಯೂರೋ ಅಂತ ಕರಿತೀವಿ, ಅದಕ್ಕೆ ನೇಮಕಗೊಂಡಂಥವರು ಅರವಿಂದ್ ಕುಮಾರ್, ಸಮರ್ ಆರ್ಯ, ಅನಾಯ ಶ್ರೀಧರ್, ಸೋಮೇಶ್ ಸಿಂಗ್. ಸರಿಯಾದಂಥ ಉತ್ತರ ಆಪ್ಷನ್ 1 ಅರವಿಂದ್ ಕುಮಾರ್ ಅವರು. ಹಿರಿಯ IPS ಅಧಿಕಾರಿ ಅರವಿಂದ್ ಕುಮಾರ್ ಮತ್ತು ಸಮಂತ್ ಕುಮಾರ್ ಗೋಯಲ್ ಕ್ರಮವಾಗಿ ಗುಪ್ತಚರ ಬ್ಯೂರೋ ಹಾಗೂ ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್ಗೆ ಮುಖ್ಯಸ್ಥರನ್ನಾಗಿ ನೇಮಿಸಲಾಗಿದೆ. ನೋಡಿ, IB ಅಂದರೆ ಇಂಟೆಲಿಜೆನ್ಸ್ ಬ್ಯೂರೋ, ಇದಕ್ಕೆ ಅರವಿಂದ್ ಕುಮಾರ್ ಅವರನ್ನು ಮುಖ್ಯಸ್ಥರನ್ನಾಗಿ ನೇಮಕ ಮಾಡಿದ್ದಾರೆ. ಗುಪ್ತಚರ ಇಲಾಖೆ IB, ಓಕೆ. ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್ ರಾ ಅಂತ ಕರಿತೀವಿ, ರಿಸರ್ಚ್ ಆ್ಯಂಡ್ ಅನಾಲಿಸಿಸ್ ವಿಂಗ್ ರಾ, ಇದು ಕೂಡ ಗುಪ್ತಚರ ಇಲಾಖೆ. ಇದಕ್ಕೆ ಮುಖ್ಯಸ್ಥರನ್ನಾಗಿ ಸಮಂತ್ ಕುಮಾರ್ ಗೋಯಲ್ ಅವರನ್ನು ನೇಮಕ ಮಾಡಿದ್ದಾರೆ. ಎರಡು ಇಂಪಾರ್ಟೆಂಟ್. ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕ್ಯಾಬಿನೆಟ್ ನೇಮಕಾತಿ ಸಮಿತಿ 2 ವರ್ಷದ ಅವಧಿಗೆ ಇವರಿಬ್ಬರನ್ನ ನೇಮಕ ಮಾಡಿದೆ. ಪ್ರಸಿದ್ಧ ವ್ಯಕ್ತಿತ್ವ ಮೋಹನ್ ರನಾಡೆ ಇತ್ತೀಚೆಗೆ ನಿಧನರಾದರು. ಅವರು ಒಬ್ಬ ಡ್ಯಾಶ್ ಆಗಿದ್ದರು, ಸ್ವಾತಂತ್ರ್ಯ ಹೋರಾಟಗಾರರು, ಪತ್ರಕರ್ತರು, ನಿರ್ದೇಶಕರು, ಕ್ರೀಡಾಪಟು. ಸರಿಯಾದ ಉತ್ತರ ಆಪ್ಷನ್ 1 ಸ್ವಾತಂತ್ರ್ಯ ಹೋರಾಟಗಾರರು, ಫ್ರೀಡಮ್ ಫೈಟರ್. ಗೋವಾದ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ, ಪದ್ಮಶ್ರೀ ಪುರಸ್ಕೃತ ಮೋಹನ್ ರನಾಡೆ 89 ವರ್ಷ, ದೀರ್ಘ ಅನಾರೋಗ್ಯದ ಸಮಸ್ಯೆಯಿಂದ ನಿಧನರಾಗಿದ್ದಾರೆ. ಇಂಪಾರ್ಟೆಂಟ್, ಈ ಒಂದು ಹೆಸರು ತುಂಬ ಇಂಪಾರ್ಟೆಂಟು, ಕೇಳುವಂಥ ಸಾಧ್ಯತೆಗಳಿದೆ. ಗೋವಾ ವಿಮೋಚನಾ ಆಂದೋಲನದಲ್ಲಿ ಇವರು ಭಾಗವಹಿಸಿದರು. ಸೊ ಫ್ರೀಡಮ್ ಫೈಟರ್ ಹೆಸರನ್ನು ನೆನ್ಪಿಟ್ಕೊಳ್ಳಿ, ಮೋಹನ್ ರನಾಡೆ. ಇತ್ತೀಚೆಗೆ ಬಿಡುಗಡೆಯಾದಂತಹ ದ ಡೆಲ್ಲಿ ಕಾನ್ಸ್ಪರೆನ್ಸಿ ತುಂಬ ಇಂಪಾರ್ಟೆಂಟು. ಈ ರೀಸೆಂಟಾಗಿ ಜನವರಿ 2019 ಕೂಡ ಇಲ್ಲಿವರೆಗೆ ರಿಲೀಸ್ ಆಗಿರತಕ್ಕಂಥ ಫೇಮಸ್ ಪರ್ಸ್ನಾಲಿಟಿಗಳ ಪುಸ್ತಕಗಳು ಹಾಗೂ ಆಥರ್ಗಳು, ಆಟೋಬಯೋಗ್ರಫಿ ಆಗಿದ್ರು ಓಕೆ, ಬಯೋಗ್ರಫಿ ಆಗಿದ್ರು ಓಕೆ, ಬಯೋಗ್ರಫಿ ಆಗಿದ್ರೆ ಆಥರು ಕೂಡ ಯಾರು, ಜೊತೆಗೆ ಪಬ್ಲಿಕೇಶನ್ಸನ್ನು ಒಂದಿಷ್ಟು ಲಿಸ್ಟ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ನನ್ನ ಮುಂದಿನ ವೀಡಿಯೋಗಳಲ್ಲಿ ನಾನೇ ಒಂದು ಲಿಸ್ಟನ್ನು ಕೊಡೋ ಪ್ರಯತ್ನ ಮಾಡ್ತೀನಿ, ಈ ವರ್ಷದ ಟಾಪ್ ಇಂಪಾರ್ಟೆಂಟ್ ಆಗಿರತಕ್ಕಂಥ ಪುಸ್ತಕಗಳು. ಯಾಕಂದರೆ ಪುಸ್ತಕಗಳ ಬಗ್ಗೆ ಕಂಪಲ್ಸರಿ 1 or 2 ಕ್ವಶನ್ನು ಎಕ್ಸಾಮಲ್ಲಿ ಖಂಡಿತ ಇರುತ್ತೆ. ದ ನ್ಯೂ ಡೆಲ್ಲಿ ಕಾನ್ಸ್ಪರೆಸಿ ಪುಸ್ತಕದ ಲೇಖಕರು ಯಾರು? ಶಾಜ್ಮಿಯಾ ಇಲ್ಮಿ, ಮೀನಾಕ್ಷಿ ಲೇಖಿ, ಸರೋಜಾ ಪಾಂಡೆ, ನೋಪುರ್ ಶರ್ಮಾ. ಸರಿಯಾದ ಉತ್ತರ ಆಪ್ಷನ್ 2 ಮೀನಾಕ್ಷಿ ಲೇಖಿ. BJP ಸಂಸದಿ ಮೀನಾಕ್ಷಿ ಲೇಖಿ ತಮ್ಮ ಚೊಚ್ಚಲ ಕಾದಂಬರಿಯನ್ನು ಬರೆದಿದ್ದಾರೆ. ದೆಹಲಿ ರಾಜಕೀಯದ ಕುರಿತು ಈ ಒಂದು ಪುಸ್ತಕ ಇದೆ, ದ ನ್ಯೂ ಡೆಲ್ಲಿ ಕಾನ್ಸ್ಪರೆಸಿ. ಇನ್ನು ಇವತ್ತಿನ ಕೊನೆ ಪ್ರಶ್ನೆ ನೋಡೋಣ. ನೀತಿ ಆಯೋಗ ವರದಿಯಲ್ಲಿ ಆರೋಗ್ಯ ಸೂಚಕಗಳ ಒಟ್ಟಾರೆ ಕಾರ್ಯಕ್ಷಮತೆಗಾಗಿ ದೊಡ್ಡ ರಾಜ್ಯಗಳಲ್ಲಿ ಯಾವ ರಾಜ್ಯವು ಅಗ್ರಸ್ಥಾನವನ್ನು ಪಡೆದುಕೊಂಡಿದೆ? ಸೊ ಒಟ್ಟಾರೆ ರಾಜ್ಯಗಳ ಕಾರ್ಯಕ್ಷಮತೆಯನ್ನು ತೆಗೆದುಕೊಂಡ್ರೆ ಟಾಪ್ ಮೊದಲನೇ ಸ್ಥಾನದಲ್ಲಿರತಕ್ಕಂಥ ರಾಜ್ಯ ಯಾವುದು? ಕೇರಳ, ಮಹಾರಾಷ್ಟ್ರ, ಉತ್ತರ ಪ್ರದೇಶ್? ಸಾರಿ, ರಿಪೀಟ್ ಮಾಡಿಬಿಟ್ಟಿದ್ದೀನಿ. ಸರಿಯಾದಂಥ ಉತ್ತರ ಕೇರಳ. ನೀತಿ ಆಯೋಗದ ಒಂದು ಆರೋಗ್ಯ ಸೂಚಕಗಳ ಒಟ್ಟಾರೆ ಸಾಧನೆಯ ವರದಿಯ ಪ್ರಕಾರ ಕೇರಳ ರಾಜ್ಯ ಮೊದಲನೇ ಸ್ಥಾನವನ್ನು ಪಡ್ಕೊಂಡ್ರೆ ಆಂಧ್ರ ಪ್ರದೇಶ 2ನೇ ಸ್ಥಾನ ಹಾಗೂ ಮಹಾರಾಷ್ಟ್ರ 3ನೇ ಸ್ಥಾನವನ್ನು ಪಡ್ಕೊಂಡಿದೆ. ಸೊ ಇದನ್ನು ಕೇಳೋ ಸಾಧ್ಯತೆಗಳಿದೆ. ಆರೋಗ್ಯ ಸೂಚಕಗಳ ಕಾರ್ಯಕ್ಷಮತೆ ಆಧಾರದ ಮೇಲೆ ಮೊದಲನೇ ಸ್ಥಾನವನ್ನು ಪಡೆದ, ನೀತಿ ಆಯೋಗದ ವರದಿಯಲ್ಲಿ ಮೊದಲನೇ ಸ್ಥಾನವನ್ನು ಪಡೆದ ರಾಜ್ಯ ಯಾವುದು ಅಂತ ಕೇಳ್ಬೋದು. ಸೊ ಕೇರಳ 2, ಆಂಧ್ರ 3, ಮಹಾರಾಷ್ಟ್ರ. ಇನ್ನು ಕೊನೆ 3 ಸ್ಥಾನಗಳು ನೋಡೋದಾದರೆ ಉತ್ತರ ಪ್ರದೇಶ, ಬಿಹಾರ, ಒಡಿಶಾ ಲಾಸ್ಟ್ 3 ಬಾಟಮಲ್ಲಿರತಕ್ಕಂಥ 3 ರಾಜ್ಯಗಳಾಗಿವೆ. ನೀವೇನಾದರೂ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಇದುವರೆಗೂ ಜಾಯ್ನ್ ಆಗಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಥವಾ ನಿಮ್ಮ ಟೆಲಿಗ್ರಾಮ್ ಅಪ್ಲಿಕೇಶನ್ ಓಪನ್ ಮಾಡಿ ಕರುನಾಡು ಏಕಲವ್ಯ ಅಂತ ಸರ್ಚ್ ಮಾಡಿ, ಈ ರೀತಿಯಾಗಿ ಲೋಗೋ ಇರುತ್ತೆ, ನೀವು ಹೋಗಿ ನಮ್ಮ ಗ್ರೂಪನ್ನು ಜಾಯ್ನ್ ಆಗ್ಬೋದು. ನನ್ನ ಮುಂಬರುವಂತಹ PDF ನೋಟ್ಸ್ಗಳಿರ್ಬೋದು, RRB NTPC RRB ಗ್ರೂಪ್ ಡಿ ಪರೀಕ್ಷೆಗಳು ಏನು ಪ್ರಾರಂಭ ಆಗ್ತವೆ ಆವಾಗ ಪ್ರತಿದಿನ ಶಿಫ್ಟ್ಗಳಿರ್ತವೆ, ಅದರ ನೋಟ್ಸ್ನೆಲ್ಲ ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲೇ ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ತೇನೆ. ಸೊ ನೀವು ಹೋಗಿ ಜಾಯ್ನ್ ಆಗ್ಬೋದು. ಇನ್ನುಳಿದಂತೆ ಈ ವಿಡಿಯೋದ PDF ನಿಮ್ಗೇನಾದ್ರು ಬೇಕು ಅಂದರೆ ಡಿಸ್ಕ್ರಿಪ್ಷನ್ನ ಫಸ್ಟ್ ಲಿಂಕಲ್ಲಿ ನೀವು ಇದನ್ನು ಪಡ್ಕೋಬೋದು. ಸೆಕೆಂಡ್ ಲಿಂಕಲ್ಲಿ RRB ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಸಾಮಾನ್ಯ ಜ್ಞಾನದ 4 ಟೆಸ್ಟ್ಗಳನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ವೆಬ್ಸೈಟಲ್ಲಿ, ಅದರ ಲಿಂಕ್ಸ್ ನಿಮಗೆ ಸಿಗುತ್ತೆ. ಆಸಕ್ತರು ಹೋಗಿ ಅದರಲ್ಲಿ ಭಾಗವಹಿಸಿ, ಜೊತೆಗೆ ಅಲ್ಲೇ ಬ್ಲಾಗರಲ್ಲೇ ಕಮೆಂಟ್ ಮಾಡಿ ಟೆಸ್ಟ್ಗಳು ಚೆನ್ನಾಗಿದ್ದರೆ ಮುಂದೆ ಯಾವ ರೀತಿಯಾಗಿ ಟೆಸ್ಟ್ಗಳು ನಿಮಗೆ ಬೇಕು ಅನ್ನೋದನ್ನು, ಯಾವ ವಿಷಯವಾಗಿ ನಿಮಗೆ ಟೆಸ್ಟ್ಗಳು ಬೇಕು ಅಂತ ಕಮೆಂಟ್ ಮಾಡಿ ನಾನು ಮುಂಬರೋ ಟೆಸ್ಟ್ಗಳನ್ನು ಅಪ್ಲೋಡ್ ಮಾಡ್ತೇನೆ. ಸಿಗೋಣ ಮುಂದಿನ ವಿಡಿಯೋಂದಿಗೆ. ಎಲ್ಲರಿಗೂ ಧನ್ಯವಾದಗಳು.